ಹೈದರಾಬಾದ್ ನ ಸಿಟಿ ಎಂಟ್ರೆನ್ಸ್ ನೀವು ಯಾವ ಕಡೆ ನೋಡಿದ್ರೂ ಈ ತರ ಆರ್ಚ್ ಗಳು ಈ ತರ ಆರ್ಚ್ ಗಳು ನೋಡಕ್ಕೆ ಸಿಗುತ್ತೆ ಮತ್ತೆ ಅಲ್ಲಿ ನೋಡಿ ಅಲ್ಲಿ ನೋಡ್ತಾ ಇದೀರಾ ನೋಡಿ ಆ ಆರ್ಚ್ ಕ್ಯಾಪಿಟಲ್ ಆಗಿರೋ ಗೋಲ್ಕೊಂಡ ಇಂದ ಈ ಹೈದರಾಬಾದ್ ಗೆ ಕ್ಯಾಪಿಟಲ್ ಶಿಫ್ಟ್ ಆದಾಗ ಅವಾಗ ಚಾರ್ಮಿನಾರ್ ಜೊತೆಗೆ ನಾಲ್ಕು ದಿಕ್ಕಲ್ಲೂ ನಾಲ್ಕು ಆರ್ಚ್ ಗಳನ್ನ ಕಟ್ಟಿರೋದು ನಾವು ನೋಡಬಹುದು ಈಗ ಕೋವಿಡ್ ಬಂದು ಸುಮಾರು ಜನಗಳಿಗೆ ತೊಂದರೆ ಆಗ್ತಾ ಇದೆ ಸುಮಾರು ಸಾವು ನೋವು ಆಗ್ತಾ ಇದೆ ಸುಮಾರು ಜನ ಕೆಲಸ ಕಳ್ಕೊಂಡ್ರು ಸುಮಾರು ಜನಕ್ಕೆ ದಿಕ್ಕೆ ತೋಚ್ತಾ ಇಲ್ಲ ಜೀವನ ಮಾಡಕ್ಕೆ ತುಂಬಾ ಕಷ್ಟ ಆಗಿದೆ ಸುಮಾರು ಶತಮಾನಗಳ ಹಿಂದೆ ಪ್ಲೇಗ್ ಅಂತ ಒಂದು ರೋಗ ಬಂದಿತ್ತು ಆಕ್ಚುಲಿ ಅದೆಲ್ಲ ನಿಮ್ಗೆ ಗೊತ್ತಿರಲೇಬೇಕು ಪ್ಲೇಗ್ ಈ ಹೈದರಾಬಾದ್ಗೂ ಬಂದಿತ್ತು ಆವಾಗ ಕುಲಿ ಕುತುಬ್ ಶಾ ಏನು ಮಾಡಿದ್ರು ಪ್ಲೇಗ್ ಕಂಪ್ಲೀಟ್ ಆಗಿ ಹೈದರಾಬಾದಿಂದ ಹೋದ್ರೆ ಒಂದು ಮಿನರ್ ಕಟ್ತೀನಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡ್ರು ಆವಾಗ ಕಂಪ್ಲೀಟ್ ಆಗಿ ಪ್ಲೇಗ್ ಹೋದಾದ್ಮೇಲೆ ಈ ಒಂದು ಮಿನರ್ ಸೃಷ್ಟಿಯಾಯಿತು ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರಲ್ಲ ಗೋಲ್ಕೊಂಡ ಫೋರ್ಟ್ ರಾಜ್ಯದ ರಾಜಧಾನಿ ಗೋಲ್ಕೊಂಡ ಫೋರ್ಟ್ ಆಗಿತ್ತು ಅಲ್ಲಿಂದ ಸ್ವಲ್ಪನೇ ದೂರ ಇರುವಂತ ಈ ಹೈದರಾಬಾದ್ ಗೆ ಶಿಫ್ಟ್ ಆಯಿತು ರಾಜ್ಯದ ರಾಜಧಾನಿ ಅದೇ ಖುಷಿಲಿ ಮತ್ತೆ ಪ್ಲೇಗ್ ಹೋಗಿರುವಂತ ಖುಷಿಲಿ ಈ ಚಾರ್ ಮಿನಾರ್ ಸೃಷ್ಟಿ ಆಯಿತು ಚಾರ್ ಮಿನಾರ್ ಏನಿದು ಚಾರ್ ಮಿನಾರ್ ಚಾರ್ ಅಂದ್ರೆ ನಾಲ್ಕು ನಾಲ್ಕು ಪಿಲ್ಲರ್ ಸೇರಿ ಒಂದು ಮಿನಾರ್ ಆಗಿರುವಂತ ಈ ಚಾರ್ ಮಿನಾರ್ ಅದ್ಭುತವಾಗಿದೆ ಈ ಮಿನಾರ್ ನ ಕಟ್ಟಕ್ಕೆ 60,000 ಖರ್ಚಾಯಿತು 1591 ರಲ್ಲಿ ಅದಾದ್ಮೇಲೆ ಸಿಡ್ಲು ಬಡದು ಇದಕ್ಕೆ ಸಿಡ್ಲು ತಾಗಿ ಇದು ಭಿನ್ನ ಆಯಿತು ಭಿನ್ನ ಆದ್ಮೇಲೆ ತಿರ್ಗಾ 1,00,000 ಖರ್ಚು ಮಾಡಿದ್ರೆ ಇದನ್ನ ರಿನೋವೇಷನ್ ಮಾಡಕ್ಕೆ ಆ 1,60,000 ರೂಪಾಯಿನ 1,000 ಪಟ್ಟು ಜಾಸ್ತಿ ಕೊಟ್ಟರು ಈ ಮಿನಾರ್ ನ ಯಾರು ಕೊಂಡ್ಕೊಳ್ಳಕ್ ಆಗಲ್ಲ ಹೈದರಾಬಾದ್ ನ ಐಕಾನಿಕ್ ಆಗಿರೋಂತ ಈ ಮಿನಾರ್ ನ ಬೆಲೆ ತುಂಬಾನೇ ಜಾಸ್ತಿ कैमरा का स्मेल देख रहा आप चालू करो जी इसको चालू है फिर दिख रहा है कि नहीं यहाँ पे ले ना ले लो ಎಸ್ ಒಳಗಡೆ ಹೋಗ್ಬೇಕಾದ್ರೆ ಒಂದು ಕಂಡೀಷನ್ ಇದೆ ಈ ತರ ಬ್ಯಾಗ್ ಅಲೋ ಇಲ್ಲ ಕೈಯಲ್ಲಿ ಏನಾದ್ರು ನೀವು ಬ್ಯಾಗ್ ಇಟ್ಕೊಂಡಿದ್ರೆ ಅದಲ್ಲೋ ಇದೆ ಲಾಕರ್ ಇದೆ ಅಂತೆ ಅಲ್ಲಿ ಒಳಗಡೆ ಆ ಬ್ಯಾಗ್ ನ ಲಾಕರ್ ಅಲ್ಲಿ ಇಟ್ಬಿಟ್ಟು ಆಮೇಲೆ ಒಳಗಡೆ ಹೋಗ್ಬೋದು ಕ್ಯಾಮ್ರಾ ಅಲೋ ಇದೆ ಅದೊಂದು ಒಳ್ಳೆ ವಿಷಯ ದೂರದಿಂದ ನೋಡಿದ್ರೆ ಸ್ವಲ್ಪ ಚಿಕ್ಕದಾಗಿ ಕಾಣುತ್ತೆ ಆದ್ರೆ ಒಳಗಡೆ ಇಲ್ಲ ಹತ್ರ ಬಂದ್ರೆ ಸಾಕು ದೊಡ್ಡದಾಗೆ ಕಾಣುತ್ತೆ ಹತ್ರ ಬಂದ್ರೆ ಇದ್ರಲ್ಲಿರೋಂಥ ಡಿಸೈನ್ಸ್ ಎದ್ದು ಕಾಣುತ್ತೆ ವಾಹ್ ಪರ್ಮಿಷನ್ ಇದೆ ಕ್ಯಾಮ್ರಾ ತಗೊಂಡೋಗಕ್ಕೆ ಪರ್ಮಿಷನ್ ಇದೆ ಆದರೆ ಸೆಲ್ಫಿ ಸ್ಟಿಕ್ ಮತ್ತೆ ಟ್ರೈಪಾಡ್ ತಗೊಂಡೋಗ್ಬಾರ್ದಂತೆ ಇದೊಂಥರ ರೂಲ್ ಇದೆ ಅದಕ್ಕೆ ಇನ್ನೇನು ಈಗ ಸೆಲ್ಫಿ ಸ್ಟಿಕ್ ಎಲ್ಲ ತೆಗೆದಿಟ್ಬಿಟ್ಟು ತಿರ್ಗಾ ಏನು ತಗೊಂಡೋಗೋದು ಅಂದ್ಬಿಟ್ಟು ತಿರ್ಗಾ ಪೂರ ಕ್ಯಾಮ್ರಾ ಎಲ್ಲ ಇಟ್ಬಿಟ್ಟು ಫೋನಲ್ಲೇ ಶೂಟ್ ಮಾಡ್ತಾ ಇದ್ದೀವಿ ವಾಹ್ ಇಲ್ಲಿಂದ ನೋಡಿ ಆಚೆ ಹಿಂಗೆ ಕಾಣಿಸುತ್ತೆ ಅಲ್ಲಿರೋದೆ ಮಕ್ಕಾ ಮಸ್ಜಿದ್ ಅದು ತುಂಬ ಫೇಮಸ್ ಮಸ್ಜಿದ್ ಅದು ಅಲ್ಲೋಗಿ ಎಲ್ಲರೂ ಪ್ರೇಯರ್ ಮಾಡ್ತಾರೆ ಸೊ ಇವತ್ತು ಫ್ರೈಡೇ ಆಗಿರೋದ್ರಿಂದ ಇನ್ನೂ ಸ್ಪೆಷಲ್ ಅಲ್ಲಿ ಅಲ್ಲಿ ಸುತ್ತ ಕಾಣ್ತಾ ಇರೋವಂಥ ಫ್ಲವರ್ಗಳ ಮಧ್ಯೆ ಚೂರು ಜಾಗ ಇದೆ ಆ ಜಾಗಗಳೆಲ್ಲ ಸದ್ಯ ಈಗ ಪಾರಿವಾಳಗಳ ಮನೆಯಾಗಿದೆ ನೋಡಿ ಎಲ್ಲ ಕಡೆ ಪಾರಿವಾಳ ಚಾರ್ ಮಿನಾರ್ ಟೋಟಲ್ ಆಗಿ 3 ಅಂತಸ್ತು ಇದೆ ನಾವು ಇರೋದು ಮೊದಲನೇ ಅಂತಸ್ತು ಎರಡನೇ ಅಂತಸ್ತು ಅದಾದ್ಮೇಲೆ ಟಾಪ್ ಅಲ್ಲಿ ಮುಂಚೆಯಿಂದನೂ ಆ 3ನೇ ಅಂತಸ್ತಿಗೆ ಬಿಡ್ತಾ ಇರಲಿಲ್ಲ 2ನೇ ಅಂತಸ್ತಿಗೆ ಬಿಡ್ತಾ ಇದ್ರು ಬಟ್ ಈಗ ಅದನ್ನು ಲಾಕ್ ಮಾಡಿದ್ದಾರೆ ಬರೀ ಈ ಏರಿಯಾಗೆ ಮಾತ್ರ ಬಿಟ್ಟಿದ್ದಾರೆ ಅಷ್ಟೇ ಇದಕ್ಕಿಂತ ಮೇಲೆ ಇನ್ನೊಂದಿದೆ ಅದು ಮುಂಚೆ ಬಿಡ್ತಾ ಇದ್ರು ಸದ್ಯಕ್ಕೆ ಬಿಡ್ತಾ ಇಲ್ಲ ಅದೀಗ ಎಲ್ಲ ನೋಡಾದ್ಮೇಲೆ ಈ ಕಡೆ ಎಕ್ಸಿಟ್ ಇದೆ ಎಕ್ಸಿಟಿಗೆ ಕೆಳಗಡೆ ಇಳ್ಕೊಂಡು ಹೋಗ್ಬೇಕು ನೋಡಿ ಮೇಲೆ ಇಲ್ಲಿ ಹೋಗೋಕ್ಕೂ ಜಾಗ ಮಾಡಿದ್ರು ಮುಂಚೆ ಕೋವಿಡ್ಗಿಂತ ಮುಂಚೆ ಮೇಲ್ಗಡೆನು ಹೋಗ್ಬೋದಾಗಿತ್ತು ಆದರೆ ಈಗ ಮೇಲೆ ಹೋಗೋದು ಬಂದ್ ಮಾಡಿದ್ದಾರೆ ಸದ್ಯಕ್ಕೆ ಕೆಳಗಡೆ ಇಳಿಬೇಕಾದ್ರೂ ಮೇಲೆ ಹೋಗ್ಬೇಕಾದ್ರು ಈ ಥರ ಚಿಕ್ಕ ಚಿಕ್ಕ ಸ್ಟೆಪ್ಸ್ಗಳಿವೆ ಅಲ್ಲಿಂದನೇ ಹಂಗೆ ಹೋಗ್ಬೇಕು ತುಂಬಾ ಚಿಕ್ಕ ಜಾಗ ಇದು ತುಂಬಾ ಚಿಕ್ಕ ಜಾಗ ಇದು ನೋಡಿ ಮತ್ತೆ ಕೆಲವ್ರಿಗೆ ವಯಸ್ಸಾಗಿರೋರಿಗೆ ಮತ್ತೆ ಚಿಕ್ಕ ಮಕ್ಕಳಿಗೆ ಸ್ವಲ್ಪ ಕಷ್ಟ ಆಗ್ಬೋದು ಇಲ್ಲಿ ನಡ್ಕೊಂಡ್ ಬರೋಕೆ ಯಾಕಂದ್ರೆ ನಮಗೆ ಒಂದೊಂದು ಸ್ಟೆಪ್ಸು ತುಂಬಾನೇ ದೊಡ್ಡ ಇಲ್ಲೇ ಜಾಗ ಇಲ್ಲ
ಇದು ಬೇರೆ ಕಡೆ ಹೋಗೋದು ತುಂಬಾನೇ ಸ್ಪೆಷಲ್ ಆಗಿದೆ ಈ ಚಾರ್ಮಿನರ್ ಮಾತ್ರ ತುಂಬಾ ಜಾಗಗಳಲ್ಲಿ ಈ ತರ ಮಿನರ್ ಒಳಗಡೆ ಹೋಗಕ್ಕೆ ಬಿಡಲ್ಲ ಬಟ್ ಇಲ್ಲಿ ಬಿಟ್ಟಿದ್ದಾರೆ ಅದೊಂದು ಖುಷಿ ವಿಚಾರ ನೋಡಿ ಈ ತರ ಎಲ್ಲ ಕಿಟಕಿಗಳಿವೆ ಚಿಕ್ಕ ಚಿಕ್ಕದಾಗಿ ಅಲ್ಲೆಲ್ಲ ಮತ್ತೆ ಲೈಟ್ಸ್ ಗಳು ಹಾಕ್ತಾರೆ ಕರೆಸಕ್ಕೆ ಸ್ಟೆಪ್ಸ್ ಇನ್ ಕರೆಸಕ್ಕೆ ಅಲ್ಲಿದ್ವಿ ನಾವೀಗ ಅಲ್ಲಿ ನಿಂತ್ಕೊಂಡು ನೋಡಿದ್ವಿ ಸೋ ನಾವು ಈಗ ಇಲ್ಲಿ ಕೆಳಗಡೆ ಇದ್ದೀವಿ ಅಲ್ಲಿಂದ ಎಂಟ್ರಿ ಆಗೋದು ಅಲ್ಲಿಂದ ಹಂಗಂಗಂಗ ಮೆಟ್ಲತ್ಕೊಂಡು ಹೋಗಿ ಅಲ್ಲಿ ಅಲ್ಲಿ ತಲುಪ್ತೀವಿ ಅಲ್ಲಿಂದ ಸುತ್ತ ಒಂದು ಎಷ್ಟಲ್ಲ ಬೇಕಾದ್ರೂ ನೋಡ್ಬೋದು ಎಷ್ಟೊತ್ತು ಬೇಕಾದ್ರೂ ನೋಡ್ಬೋದು ಯಾವುದೇ ಟೈಮಿಂಗ್ಸ್ ಇಲ್ಲ ಸುತ್ತ ಒಂದು ರೌಂಡ್ ಹೊಡೆದು ಅಲ್ಲಿಂದ ಬಂದು ಇಲ್ಲಿ ಎಕ್ಸಿಟ್ ಆಗ್ಬೋದು ಅಲ್ಲಿ ಅದೇ ಎಕ್ಸಿಟ್ ಆಗೋ ಜಾಗ ಮತ್ತೆ ಇಲ್ಲಿ ಕಾಣ್ತಾ ಇರೋದು ನಿಮಗೆ ವಜು ನಮಾಜ್ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಮುಖ ಕೈ ಕಾಲು ತೊಳ್ಕೊತಾರೆ ಆಗಿನ ಕಾಲದಲ್ಲಿ ಇದನ್ನು ಯೂಸ್ ಮಾಡ್ಕೊತಾ ಇದ್ರು ಬಟ್ ಇವಾಗ ಹಂಗೆ ಬಿಡಲ್ಲ ಈಗ ಇವೆಲ್ಲ ಜಸ್ಟ್ ನೋಡ್ಬೋದು ಅಷ್ಟೇ ನಾವು ಒಂದು ಬಟರ್ ಮಸಾಲೆ ದೋಸೆ ರೆಡಿ ಆಗ್ತಾ ಇದೆ ದೋಸೆ ಹಿಟ್ಟು ಹಾಕ್ಬಿಟ್ಟು ಅದ್ರ ಮೇಲೆ ಉಪ್ಪಿಟ್ಟು ಉಪ್ಪಿಟ್ಟು ಥರ ಏನೋ ರೆಡಿ ಮಾಡಿದ್ದಾರೆ ಉಪ್ಪಿಟ್ಟು ಹಾಕ್ಬಿಟ್ಟು ಅದ್ರ ಮೇಲೆ ಮಸಾಲೆ ಹಾಕಿ ಅದ್ರ ಮೇಲೆ ಈ ಬಟ್ರ್ ಹಾಕಿ ಈಗ ಅದನ್ನು ಮಿಕ್ಸ್ ಮಾಡ್ತಾ ಇದ್ದಾರೆ ನೀಟಾಗಿ ಈಗ ಅದ್ರ ಮೇಲೆ ಸ್ವಲ್ಪ ಈರುಳ್ಳಿ ಮತ್ತು ಹಾಕಿ ಟೊಮೊಟೊ ಕಿವುಚ್ತಾರೆ ನೋಡಿ ಈಗ ಹಾಂ ದೋಸೆ ಮೇಲೆ ಟೊಮೊಟೊ ಕಿವುಚಿದ್ರೆ ಟೇಸ್ಟ್ ಅವಾಗ ಮತ್ತು ಈ ಸ್ಪಾಟ್ ಎಲ್ಲಿದೆ ಅಂತಂದರೆ ಚಾರ್ಮಿನಾರಿಂದ ಒಂದು ಸ್ವಲ್ಪನೇ ದೂರ ಚಾರ್ಮಿನಾರಿಂದ ಒಂದು 4 ಹೆಜ್ಜೆ ನಡ್ಕೊಂಬಂದರೆ ಸಾಕು ಗೋವಿಂದ ದೋಸೆ ತುಂಬಾ ಸ್ಪೆಷಲ್ ಇದು ಎಲ್ಲ ಕಡೆನೂ ಆ ದೋಸೆ ಮೇಲೆ ಹಾಕಿರೋ ಉಪ್ಪಿಟ್ಟು ಮತ್ತು ಆ ಟೊಮೊಟೊ ಕಿವುಚಿದ್ರಲ್ಲ ಅದೇ ಟೇಸ್ಟು ಈ ದೋಸೆಲಿ ನೋಡಿ ಕಿವುಚಿರೋ ಟೊಮೊಟೊ ಹಂಗಂಗೆ ಇದೆ ಅರ್ಧರ್ಧ ಸುಮಾರು 170 ವರ್ಷಗಳಿಗಿಂತನೂ ಜಾಸ್ತಿನೇ ಹೈದರಾಬಾದ್ನ ಆಳಿದೆ ಕುತುಬ್ ಷಾ ಡೈನಾಸ್ಟಿ ಆ 170 ವರ್ಷಗಳ ಕಾಲದಲ್ಲಿ 7 ರಾಜರು ಆಳಿದ್ರು ಆ ಅಷ್ಟೂ ರಾಜರುಗಳ ಗೋರಿಗಳು ಈ ಜಾಗದಲ್ಲಿವೆ ಇದೇ 7 ಟೋಂಬ್ಸ್ ಇದು ಮೇಯ್ನ್ ಟೋಂಬು ಮೊಹಮ್ಮದ್ ಕುಲಿ ಕುತುಬ್ ಷಾ ಅವರ ಸಮಾಧಿ ಇದರೊಳಗಡೆ ಇದೆ ಇದ್ರ ಸುತ್ತ ಇನ್ನು 6 ಟೋಂಬ್ಗಳಿವೆ ಅದರಲ್ಲಿ ಇವರು ಆದಮೇಲೆ ಯಾರು ರಾಜರುಗಳು ಬಂದರೋ ಅವ್ರದ್ದೆಲ್ಲ ಅಷ್ಟು ಸಮಾಧಿಗಳು ಸುತ್ತ ಇವೆ ಪಿರಮಿಡ್ನ ಕಟ್ಬಿಟ್ಟು ಅದ್ರ ಒಳಗಡೆ ಹೆಂಗೆ ಡೆಡ್ ಬಾಡಿಗಳನ್ನ ಇಡ್ತಾರೋ ಹಂಗೆ ಇಲ್ಲಿ ಸಮಾಧಿಗಳಿಗೋಸ್ಕರ ಅಂತಲೇ ಈ ಮಹಲ್ಗಳನ್ನು ಕಟ್ಟಿದ್ದಾರೆ ಸಮಾಧಿನೆಲ್ಲ ಯಾರು ನೋಡ್ತಾರೆ ಗುರು ಅಂತ ಅನ್ಬೋದು ಆದರೆ ಈ ಜಾಗ ಅಂತೂ ಅದ್ಭುತವಾಗಿದೆ ನನ್ನ ಸುತ್ತ ಎಲ್ಲಿ ನೋಡಿದ್ರೂ ಅಲ್ಲಲ್ಲಿ ಟೊಂಬ್ಸ್ಗಳು ಕಾಣಿಸ್ತಾ ಇದೆ ಅಲ್ಲೊಂದು ಅಲ್ಲಿ ಮತ್ತು ಇಲ್ಲೊಂದು ದೊಡ್ಡದು ಮತ್ತು ಆ ಕಡೆಯೂ ಇದೆ ಈ ಫೀಲ್ಡೆಲ್ಲ ಆದಮೇಲೆ ಆ ಕಡೆಯೂ ಇದೆ ತುಂಬ ದೊಡ್ಡ ಫೀಲ್ಡು ಅಲ್ಲಿ ಮೇಯ್ನ್ ಎಂಟ್ರೆನ್ಸಲ್ಲಿ ಮಾತ್ರ ಏನೋ ಚಿಕ್ಕದು ಎಲ್ಲೋ ಒಂದು ಸ್ವಲ್ಪ ಇರ್ಬೋದೇನೋ ಅಂತ ಅಂದ್ಕೊಂಡೆ ಬಟ್ ಇದು ತುಂಬಾ ದೊಡ್ಡ ಏರಿಯಾ ಇದು ಈ ಟೋಮ್ಗೆ ಹೋಗೋಕ್ಕೆ ಇಲ್ಲಿ ದಾರಿ ಕೊಟ್ಟಿದ್ದಾರೆ ನೋಡಿ ಈಗ ರಿನೋವೇಷನ್ ಕೆಲಸ ನಡೀತಾ ಇದೆ ಬಟ್ ಮುಂಚೆಗಿಂತ ಈಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಯಾಕಂದರೆ ಕೆಲವೊಂದು ಕಡೆ ಎಲ್ಲ ಕೆಳಗಡೆ ಎಲ್ಲ ರಿನೋವೇಟ್ ಮಾಡಿದ್ದಾರೆ ಈ ಕಡೆ ಬಂದರೆ ರಾಜರುಗಳೇನಿರ್ತಾ ಇದ್ರಲ್ಲ ಅವರ ಪರಿವಾರದವರು ಯಾರಾದರೂ ಸತ್ತರೆ ಅವ್ರನ್ನ ಇಲ್ಲಿ ಅವ್ರನ್ನ ತಂದು ಇಲ್ಲಿ ಸಮಾಧಿ ಮಾಡಿ ಅಲ್ಲೊಂದು ಮಹಲನ್ನು ಕಟ್ತಾಯಿದ್ರು ಅಲ್ಲೊಂದು ಮಹಲ್ ಕಾಣಿಸ್ತಾ ಇದೆ ಅಲ್ಲಿ ಎಲ್ಲ ಸಮಾಧಿಗಳು ಇರೋದು ಪೂರ ವಾಹ್ ಒಳಗಡೆ ನೋಡಬೇಕು ಇದು ಕ್ಲೋಸ್ ಮಾಡಿದ್ದಾರೆ ವೆಲ್ಡ್ ಮಾಡಿಬಿಟ್ಟಿದ್ದಾರೆ ಇಲ್ಲಿ ಒಳಗಡೆ ಹೋಗೋಕ್ಕಾಗಲ್ಲ ಆಚೆಯಿಂದ ನೋಡೋಕ್ಕೆ ತೀರ ಚಿಕ್ಕದ ಥರ ಕಾಣಿಸುತ್ತೆ ಆದರೆ ಒಳಗಡೆ ಬಂದರೆ ಅಲ್ಲೊಂದಷ್ಟು ಏರಿಯಾ ಮತ್ತು ಇಲ್ಲೊಂದಷ್ಟು ಏರಿಯಾ ಬರೀ ಮಹಲ್ಗಳನ್ನ ಕಟ್ ಹಾಕ್ಬಿಟ್ಟಿದ್ದಾರೆ ಇಲ್ಲೊಂದು ಸಮಾಧಿ ಇರುತ್ತೆ ಯಾವುದಾದ್ರು ರಾಜಂದು ಅಥವಾ ಅವ್ರ ಪರಿವಾರದ್ದು ಹಲೋ ಇದ್ದೀರಾ
ಅಷ್ಟು ಗೋರಿಗಳನ್ನ ನೋಡಿದೆ, ಎಲ್ಲ ಗೋರಿಗಳು ಕ್ಲೋಸ್ ಆಗಿತ್ತು. ಆದರೆ ನಮ್ಮ ಅದೃಷ್ಟಕ್ಕೆ ಇದೊಂದು ಓಪನ್ ಆಗಿದೆ. ಒಳಗಡೆ ನೋಡ್ಬೋದು, ಅಟ್ಲೀಸ್ಟ್ ಇಲ್ಲಾದರೂ ನೋಡ್ಬೋದು ಒಳಗಡೆ ಏನಿರುತ್ತೆ ಅಂತ. ಇಲ್ಲಿ ಗೋರಿಗಳಿದೆ, ಒಂದು ಎರಡು ಎರಡು ಗೋರಿ ಇದೆ ಇಲ್ಲಿ. ಇಂಡೋ ಪರ್ಷಿಯನ್ ಆರ್ಕಿಟೆಕ್ಚರ್ಸ್ನ ಕರ್ಕೊಂಬಂದು ಕಟ್ಸಿರೋವಂಥದ್ದು ಇದು ಕುತುಬ್ ಟೈಮಲ್ಲಿ. ಅಲ್ಲೂ ಸಮಾಧಿಗಳಿದೆ, ಮತ್ತು ಅಲ್ಲಿ ಅವರ ಕುಟುಂಬಸ್ಥರ ಸಮಾಧಿಗಳಿದೆ. ಇದಂತೂ ತುಂಬ ದೊಡ್ಡ ಬಾವಿ. ಇದು ಇರಾನಿ ಚಾಯಿ, ಉಸ್ಮಾನ್ ಬಿಸ್ಕೆಟು, ಇದು ಮೂನ್ ಬಿಸ್ಕೆಟ್. ಇದು ಚಾರ್ಮಿನಾರ್ ಎದುರುಗಡೆ ಇರೋವಂಥ ಈ ನಿಮ್ರಾ ಕೆಫೆ. ಅದು ಚಾರ್ಮಿನಾರ್ ಎದುರುಗಡೆ ಟೇಸ್ಟ್ ಮಾಡೋದು ಅಂತಂದರೆ ಇನ್ನೂ ಸ್ಪೆಷಲ್. ಆ್ಯಕ್ಚುಲಿ ಹೈದರಾಬಾದಲ್ಲಿ ಎರಡು ಸಿಟಿ ಇದೆ, ಓಲ್ಡ್ ಸಿಟಿ, ನ್ಯೂ ಸಿಟಿ. ಓಲ್ಡ್ ಸಿಟಿಲಿ ನೀವೇನಾದರೂ ನಾನ್ ವೆಜ್ ಪ್ರಿಯರ್ ಆಗಿದ್ರೆ ಅಥವಾ ನೀವೇನಾದರೂ ಫುಡ್ ಬಗ್ಗೆ ಅಷ್ಟು ಇಂಟ್ರೆಸ್ಟ್ ಇದ್ದರೆ ಆ ಓಲ್ಡ್ ಸಿಟಿಗೆ ಹೋಗ್ಬೋದು. ಅಲ್ಲಿ ನಾನ್ ವೆಜ್ಜಲ್ಲಿ ತುಂಬಾ ವೆರೈಟಿಗಳು ಸಿಗುತ್ತೆ. ಕಾಸ್ಮೆಟಿಕ್ಸು, ಹೈಟೆಕ್ ಸಿಟಿ, ಶಾಪಿಂಗ್ ಮಾಡೋಕ್ಕೆ ತುಂಬ ಒಳ್ಳೆ ಪ್ಲೇಸ್ಗಳಿವೆ ನ್ಯೂ ಸಿಟಿಲಿ. ಆಲ್ಮೋಸ್ಟ್ ಎಲ್ಲ ಮೇಜರ್ ಸಿಟಿಗಳಲ್ಲೂ ಓಲ್ಡ್ ಸಿಟಿ ಮತ್ತು ನ್ಯೂ ಸಿಟಿ ನಾವು ನೋಡ್ಬೋದು. ಇದರಲ್ಲಿ ನಾವಿರೋಂಥ ಜಾಗದಲ್ಲಿ, ಕರ್ನಾಟಕದಲ್ಲಿ ಪ್ಲಾಸ್ಟಿಕ್ ಬ್ಯಾಗ್ ಅಷ್ಟು ನಾವು ಯೂಸ್ ಮಾಡಲ್ಲ, ಮತ್ತು ಅಂಗಡಿಲೂ ಕೊಡಲ್ಲ. ಇಲ್ಲ ಒಂದು ಬಿಸ್ಕೆಟ್ ಪ್ಯಾಕೆಟ್ ನೀವೇ ತೊಗೊಂಬಿಟ್ರೆ ಸಾಕು, ನೀವೇನು ಕೇಳೋದೇ ಬೇಕಾಗಿಲ್ಲ. ಅವರೇ ಚಿಕ್ಕ ಬಿಸ್ಕೆಟ್ ಪ್ಯಾಕ್ನ ದೊಡ್ಡ ಪ್ಲಾಸ್ಟಿಕ್ ಅವರಲ್ಲಿ ಹಾಕ್ಬಿಟ್ಬಿಡ್ತಾರೆ. ಅದ್ರ ಬಗ್ಗೆ ಇವರು ಇನ್ನೊಂದು ಸ್ವಲ್ಪ ಕಾನ್ಶಿಯಸ್ ತೊಗೊಬೇಕು. ಜಾಸ್ತಿ ಒಬ್ಬರೊಬ್ರಿಗೆ ಒಂದೊಂದು ಚಿಕ್ಕ ಚಿಕ್ಕ ಬಿಸ್ಕೆಟ್ಗೊಂದು ಪ್ಲಾಸ್ಟಿಕ್ ಕವರ್ ಕೊಟ್ಟರೆ ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗುತ್ತೆ, ತುಂಬ ಪೊಲ್ಯೂಟ್ ಆಗುತ್ತೆ. ಈ ಹೈದರಾಬಾದ್ನ ಈ ಎಪಿಸೋಡ್ಗಳು ನೀವು ಎಂಜಾಯ್ ಮಾಡ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಥರ ಇನ್ನೊಂದು ಏನೋ ಸ್ಪೆಷಲ್ ಆಗಿರೋ ತೊಗೊಂಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ ಆ್ಯಂಡ್ ಬೈ ಬೈ. ಟಾಟಾ ಬೈ ಬೈ ಫ್ರಮ್ ಹೈದರಾಬಾದ್, ಚಾರ್ಮಿನಾರ್.